ಸರ್, ನಿಮ್ಮ ಪರಿಚಯ ಹೇಳಿ. ನಮಸ್ತೆ, ನನ್ನ ಹೆಸರು ಕೃಷ್ಣಾಚಾರ್ಯ ಅಂತೇಳಿ, ಹಾಸನದಿಂದ. ನಂದು ಬಿ ಎ ಬಂದು ನಿರ್ಮಲಾ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಾಯಿತು, ಮತ್ತು ಎಂ ಬಿ ಎ ಗುಲ್ಬರ್ಗಾ ಎಂ ಎಂ ಕೆ ಕಾಲೇಜಲ್ಲಾಯಿತು. ಹೇಳಿ ಸರ್, ನಿಮ್ಮ ಕಲಾಕೃತಿ ಬಗ್ಗೆ, ನಿಮ್ಮ ಪ್ರದರ್ಶನದ ಬಗ್ಗೆ ಒಂದಷ್ಟು ವಿವರ ತಿಳಿಸಿ. ನಾನು ಮಣ್ಣಿನ ಬೇರು, ಔಟ್ ಆಫ್ ಸಾಯಿಲ್ ಅನ್ನೋ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡಿದ್ದೀನಿ. ಮತ್ತು ವಾಟರ್ ಕಲರು ಈ ಮಾಧ್ಯಮದಲ್ಲಿ ಹೆಚ್ಚು ಕೆಲಸ ಮಾಡಿದ್ದೀನಿ. ಓಕೆ, ಪ್ರದರ್ಶನ ಆಗ್ತದೆ ಈ ಪ್ರದರ್ಶನ ನಿಮಗೆ ಬೆಂಗಳೂರಿನಲ್ಲಿ, ಇದು ಮೊದಲನೇದಾಗಿ? ಹೌದು, ಮೊದಲನೇ ಪ್ರದರ್ಶನ. ರೂಟ್ಸ್ ಆಫ್ ಸಾಯಿಲ್ ಅಂತಲೇ ಆಯ್ಕೆ ಮಾಡಿಕೊಂಡಿದ್ದೆ ಯಾಕೆ? ನೇಚರ್ ಬಗ್ಗೆ ಸ್ವಲ್ಪ ಆಸಕ್ತಿ ಇರೋದ್ರಿಂದ ನಮ್ಮ ಜೀವನವೇ ಒಂಥರ ನೇಚರು. ನೇಚರ್ ಈಸ್ ಬೆಸ್ಟ್ ಟೀಚರ್. ಹಂಗಾಗಿ ಆ ಕಾನ್ಸೆಪ್ಟ್ ಮೇಲೆ, ನೇಚರ್ಗೋಸ್ಕರನೇ ಈ ವರ್ಕ್ ಬೇಸ್ ಮೇಲೆ ವರ್ಕ್ ಮಾಡಿದೆ. ಈ ಪ್ರದರ್ಶನ ಬೇರನ್ನ ಹೆಚ್ಚಾಗಿ ಬಳಸ್ಕೊಂಡು ಇದ್ದೀನಿ. ಈ ಮಣ್ಣಿನ ಅಂಶನ ಬೇರು ಹೀರಿ ನಮಗೆ ಬೇರೆ ಬೇರೆ ಬೇರಿಂದನೇ ಪ್ರತಿಯೊಂದು ನಮಗೆ ಬೇರಿಂದನೇ ಮಣ್ಣಿನ ಶಕ್ತಿಯೆಲ್ಲ ಬೇರಿಂದನೇ ಅದು ಹೀರಿ ಮುಖಾಂತರ ಗಿಡವಾಗಿ ಬೇರೆ ಬೇರೆ ಸ್ಮೆಲ್ ಆಗಲಿ, ಹೂವಾಗಲಿ, ಕಾಯಿ ಆಗಲಿ, ಹಣ್ಣಾಗಲಿ, ಅದರಿಂದ ಬರುತ್ತೆ ಆ ಅಂಶದಿಂದ. ಹಂಗಾಗಿ ಮಣ್ಣು ಮತ್ತು ಬೇರು ಅನ್ನೋ ಕಾನ್ಸೆಪ್ಟ್ ಮೇಲೆ ಮಾಡಿದೆ. ತುಂಬ ಚೆನ್ನಾಗಿದೆ. ನಿಮ್ಮ ಈ ಪ್ರದರ್ಶನಕ್ಕೆ ಉದ್ಘಾಟಕರಾಗಿ ಅತಿಥಿಗಳಿಗೆ ಬಂದವರು ಯಾರಿದ್ದರು ಹೇಳಿ? ಚಿಸು ಕೃಷ್ಣ ಶೆಟ್ಟಿ ಅವರು ಬಂದಿದ್ದರು, ಹಿರಿಯ ಕಲಾವಿದರು. ಮತ್ತು ಎ ಎಂ ಪ್ರಕಾಶ್ ಸರ್ ಬಂದಿದ್ದರು. ಮತ್ತು ನಮ್ಮ ಹಾಸನ ನಿರ್ಮಲಾ ಚಿತ್ರಕಲಾ ಶಾಲೆಯಿಂದ ಪ್ರಿನ್ಸಿಪಲ್ ಆದಂಥ ಆರ್ ಸಿ ಕರಡಕಟ್ಟಿ ಸರ್ ಬಂದಿದ್ದರು. ಎಷ್ಟು ದಿನಗಳಾಗಿರುತ್ತೆ ಸರ್? 15ಕ್ಕೆ ಇನಾಗ್ರೇಷನ್ ಆಗಿ ಈಗ 19ನೇ ತಾರೀಕು ಇರುತ್ತೆ. ಅಂದರೆ ಒಂದು ವಾರಗಳ ಕಾಲ, 5 ದಿನ. 5 ದಿನ. ಓಕೆ, ಇದು ಸಮಯ ಏನಿದೆ ಸರ್? 10 ಗಂಟೆಯಿಂದ ಸಂಜೆ 7 ಗಂಟೆ. ಸಂಜೆ 7 ಗಂಟೆವರೆಗೂ. ಇದು ನೀವೇ ಓನಾಗಿ ಮಾಡಿದ್ದು ಸರ್, ಇಲ್ಲ ಧನ ಸಹಾಯ ಸ್ಪಾನ್ಸರ್ಡ್ ಯಾರು ಮಾಡಿದ್ದು? ಅಂತ ಕನ್ನಡ ಕಲ್ಚರ್ ಅವರು ಸ್ಪಾನ್ಸರ್ ಮಾಡಿದ್ದು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಹಾ, ಇದು ಪ್ರತಿ ವರ್ಷ ಕಲಾ ವಿದ್ಯಾರ್ಥಿಗಳಿಗೆ ಮಾಡುವಂಥದ್ದು, ಹಾಗೆ ನೀವು ಮಾಡಿದ್ದು. ಅಂದರೆ ಇದಕ್ಕೂ ಮುಂಚೆನೇ ನೀವು ಅಪ್ಲೈ ಮಾಡಿದ್ರಾ? ಇದೇ ಮೊದಲನೇ ಬಾರಿಗೆ. ಆಗಲಿ ಸರ್, ಮೊದಲನೇ ಬಾರಿಗೆ ತುಂಬ ಅಚ್ಚುಕಟ್ಟಾದ ಒಂದು ಕಲಾಕೃತಿ ಪ್ರದರ್ಶನವನ್ನು ನಮ್ಮ ಬೆಂಗಳೂರು ನೆಲದಲ್ಲಿ ನೀವು ಪ್ರದರ್ಶಿಸಿದ್ರ. ನಿಮಗೆ ನಮ್ಮ ಯೂಟ್ಯೂಬ್ ಆರ್ಟ್ ಇಂಡಿಯಾ ವ್ಲಾಗ್ಸಿಂದ ನಿಮಗೆ ಅಭಿನಂದನೆಗಳನ್ನು ತಿಳಿಸ್ತಾ ನಿಮ್ಮ ಪ್ರದರ್ಶನ ಯಶಸ್ವಿಗೊಳ್ಳಲಿ ಅಂತ ಹಾರೈಸ್ತೇನೆ. ಧನ್ಯವಾದಗಳು ಸರ್.